ನೋಡಿ ಹುಬ್ಬಳ್ಳಿಯಲ್ಲಿ ನಿನ್ನೆ ಕಾನೂನನ್ನ ಕೈಗೆ ತೆಗೆದುಕೊಳ್ಳುವಂತ ಕೆಲಸ ಆಗಿದೆ. ಪೊಲೀಸರು ಒಂದು ವಾಟ್ಸಪ್ ಪೋಸ್ಟಿಂಗ್ ಅನ್ನ ಮೇಲೆ ಕ್ರಮ ತೆಗೆದುಕೊಂಡು ಅರೆಸ್ಟ್ ಮಾಡಿ ಎಲ್ಲ ಕ್ರಮ ತೆಗೆದುಕೊಂಡ್ರು ಕೂಡ ಪ್ರಚೋದನಕಾರಿಯಾಗಿ ಪೊಲೀಸ್ ಸ್ಟೇಷನ್ ಎದುರುಗಡೆ ಬಂದು ಗಲಾಟೆ ಮಾಡಿ ಪೊಲೀಸರಿಗೂ ಕೂಡ ಏಟು ಬೀಳುವ ರೀತಿಯಲ್ಲಿ ಮತ್ತು ಅದ ನಂತರ ಹಳೆ ಹುಬ್ಬಳ್ಳಿಯ ವಿವಿಧ ಭಾಗದಲ್ಲಿ ಕಲ್ಲು ತೂರಾಟ ಮಾಡಿರುವಂಥದ್ದು ಅಕ್ಷಮ ಅಪರಾಧ. ಈಗಾಗಲೇ ಪೊಲೀಸರು ಕ್ರಮ ತೆಗೆದುಕೊಳ್ತಾರೆ. ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ, ಯಾರೇ ಕಾನೂನನ್ನು ಕೈ ತೆಗೆದುಕೊಂಡ್ರೆ ಕಠಿಣವಾದಂಥ ಕ್ರಮ ತೆಗೆದುಕೊಳ್ಳಲು ನಮ್ಮ ಪೊಲೀಸರು ಹಿಂದೆ ಮುಂದೆ ನೋಡೋದಿಲ್ಲ, ಅದು ಯಾರೇ ಇರಲಿ. ಆದ್ದರಿಂದ ನಾನು ಇಷ್ಟು ಹೇಳ ಬಯಸ್ತೇನೆ, ಯಾರ್ಯಾರು ಇದಕ್ಕೆ ಪ್ರಚೋದನೆ ಮತ್ತು ಇದ್ರ ಹಿನ್ನೆಲೆ ಇದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ. ಅಷ್ಟೇ ಅಲ್ಲ, ನಾನು ಎಲ್ಲ ಈ ಥರದ ಸಂಘಟನೆಗಳೇನಿದ್ದಾವೆ ಅವ್ರಿಗೆ ನಾನು ಹೇಳ್ಕೊಳ್ಳೋದು ಇಷ್ಟೇ, ನೀವು ಕಾನೂನನ್ನು ಕೈ ತೆಗೆದುಕೊಳ್ಳುವಂಥ ಸಾಹಸವನ್ನು ಮಾಡೋಕ್ಕೆ ಹೋಗ್ಬೇಡಿ. ಇದನ್ನು ಕರ್ನಾಟಕ ರಾಜ್ಯ ಸಹಿಸೋದಿಲ್ಲ, ಕಾನೂನು ತನ್ನ ಕ್ರಮವನ್ನು ತೆಗೆದೇ ತೆಗೆದುಕೊಳ್ತದೆ. ಮತ್ತು ಇದಕ್ಕೆ ಬೇರೆ ಬೇರೆ ರಾಜಕೀಯ ಬಣ್ಣ ಕೊಡುವಂಥ ಅವಶ್ಯಕತೆ ಇಲ್ಲ. ಈ ಇನ್ಸಿಡೆಂಟನ್ನು ಒಂದು ಘಟನೆಯನ್ನು ಕಾನೂನು ಸುವ್ಯವಸ್ಥೆ ಘಟನೆ ಅಂತಲೇ ನೋಡಬೇಕು, ಅಂದಾಗ ಮಾತ್ರ ಇಂಥವೆಲ್ಲ ನಿಲ್ತದೆ. ಸರ್ಟನ್ಲಿ ಇಫ್ ಲಾರ್ಜ್ ನಂಬರ್ ಆಫ್ ಪೀಪಲ್ ಕಮ್ ಟು ದ ಪೊಲೀಸ್ ಸ್ಟೇಷನ್, ವಾಟ್ ಇಟ್ ಮೀನ್ಸ್ ಇಟ್ಸ್ ಅವರ್ ನೆಕ್ಸ್ಟ್ ಇಟ್ಸ್ ರಿಪೀಟ್ ಆಫ್ ಕೆಜಿ.